ಐಟಂ ಯಾವುದೇ ಇರಲಿ ಟ್ರೈ ಮಾಡಿ ಆಚಿ ಚಿಕನ್ ಮಸಾಲಾ. ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಸಂತೆಕಲ್ಲಹಳ್ಳಿಯಲ್ಲಿ ದಶಕದ ನಂತರ ದೇವತೆಗಳ ದೀಪೋತ್ಸವ ಸಡಗರ ಸಂಭ್ರಮ ಮನೆ ಮಾಡಿದೆ. 3,000 ಮಹಿಳೆಯರಿಂದ ಮಾರಮ್ಮನಿಗೆ ತಂಬಿಟ್ಟಿನ ಆರತಿಯನ್ನ ಮಾಡಲಾಗಿದೆಯಂತೆ. ಜಾತಿ ಮತ ಮರೆತು ಒಂದಾಗಿದ್ದಾರಂತೆ ಗ್ರಾಮಸ್ಥರು. ಹಾಗಾದ್ರೆ ಆ ಅದ್ಧೂರಿ ಜಾತ್ರೆ ಹೇಗಿತ್ತು, ಅಲ್ಲಿನ ಸಂಭ್ರಮ ಹೇಗಿತ್ತು, ಆ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಚಿಂತಾಮಣಿ ತಾಲೂಕಿನ ಸಂತೆಕಲ್ಲಹಳ್ಳಿ ಗ್ರಾಮದಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿದೆ. ಬರೋಬ್ಬರಿ 11 ವರ್ಷಗಳ ನಂತರ ಇಲ್ಲಿನ 8 ಗ್ರಾಮಗಳ ಒಡತಿ ಮಾರಮ್ಮ ದೇವತೆಗಳಿಗೆ ಅದ್ದೂರಿ ದೀಪೋತ್ಸವ ನೆರವೇರಿದೆ. ರೇಷ್ಮೆ ಸೀರೆ, ಮಲ್ಲಿಗೆ ಹೂವಿನ ಸಿಂಗಾರ, ಕೈಯಲ್ಲೊಂದು ತಂಬಿಟ್ಟಿನ ದೀಪ, ಸುಮಾರು 3,000 ಮಹಿಳೆಯರು ಏಕಕಾಲಕ್ಕೆ ದೀಪ ಬೆಳಗಿಸುವ ದೃಶ್ಯ ಎಂಥವರನ್ನು ಮೈ ನವಿರೇಳಿಸುವಂತಿತ್ತು. ಇವತ್ತು 2 ದೇವರಿಗೆ ನಾವು ದೀಪ ಎತ್ಕೊಂಡು ಹೋಗಿದ್ವಿ. ಬೆಳಗ್ಗೆ ಮುನೇಶ್ವರನ ದೇವರಿಗೆ ದೀಪ ಎತ್ಕೊಂಡು ಹೋಗಿದ್ವಿ. ಈಗ ಗಂಗಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ನೆನ್ನೆ ಥರ 4 ದೇವಸ್ಥಾನಕ್ಕೆ ಹೋಗಿದ್ವಿ. ಈಶ್ವರನ ದೇವಸ್ಥಾನಕ್ಕೆ ಹೋಗಿದ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಲಾಸ್ಟ್ ಟೈಮ್ ಮಾಡಿದಾಗೂ ಇದೇ ಥರ ಮಾಡಿದ್ದು. ತುಂಬ ಚೆನ್ನಾಗಿ ಮಾಡ್ತಾರೆ ಜಾತ್ರೆ. ಇದು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. 1 ವರ್ಷ ಆದ್ಮೇಲೆ ಮಾಡ್ತಾ ಇರೋದು ಮತ್ತೆ. ನಾನು 7th ಸ್ಟ್ಯಾಂಡರ್ಡಲ್ಲಿದ್ದೆ. ಈಗ ನಾನು MBA ಫೈನಲ್ ಇಯರಲ್ಲಿದ್ದೀನಿ. ಇನ್ನು ಗ್ರಾಮದ ಹಿರಿಯರಾದ ಗೋವಿಂದಪ್ಪ, ಮಹೇಶ್ ಹಾಗೂ ಪ್ರಭಾಕರ್ ಭಾಗಿಯಾಗಿ ಅವರ ನೇತೃತ್ವದಲ್ಲಿ ಇಡೀ ಊರೇ ಒಂದಾಗಿ ನಿಂತಿದೆ. ಇಲ್ಲಿ ಜಾತಿ ಧರ್ಮದ ಹಂಗಿಲ್ಲ. ಹಿಂದೂ ಮುಸ್ಲಿಂ ಎನ್ನದೆ ಎಲ್ಲರೂ ಸೇರಿ ಹರಕೆ ತೀರಿಸಿದ್ದಾರೆ. ಕುರಿ ಕೋಳಿ ಬಲಿ ಕೊಟ್ಟು ಗ್ರಾಮದ ದೇವತೆಗಳಿಗೆ ಭಕ್ತಿ ಸಮರ್ಪಿಸಿದ್ದಾರೆ. ವರ್ಷದ ಕಾಯುವಿಕೆ ಇವತ್ತು ಸಂಭ್ರಮವಾಗಿ ಮಾರ್ಪಟ್ಟಿದೆ. ಊರು ತುಂಬ ನೆಂಟರಿಷ್ಟರು ಹಬ್ಬದ ಕಳೆ ಮನೆ ಮಾಡಿದೆ. ಗ್ರಾಮದಲ್ಲಿ ಸುಮಾರು ಒಂದು ಸಂತೆಕಲ್ಲಲ್ಲಿ ಹುಡ್ದಂಕ ಮಾಡ್ಕೊಂಬತ್ತವ್ರು ಹಿರಿಯರು. ಗೋವಿಂದಣ್ಣವ್ರು ಆಗ್ಬೋದು, ನಮ್ಮ ತಂದೆ ಯಜರಾನ್ ಶ್ರವಣವ್ರು ಆಗ್ಬೋದು, ಭೈರಪ್ಪನವ್ರು ಆಗ್ಬೋದು, ವೆಂಕಟಣ್ಣಪ್ಪನವ್ರು ಆಗ್ಬೋದು, ಎಲ್ಲ ಗುಂಪುಗಳವರು ಸೇರಿಬಿಟ್ಟು ವಿಶ್ವಾಸವಾಗಿ ಮಾಡ್ಕೊಂಬರ್ತಾಯಿದ್ರು. ಅದೇ ರೀತಿಯೂ ಇಲ್ಲಿರೋರು ಎಲ್ಲರೂ ಸೇರಿಬಿಟ್ಟು ಲಾಸ್ಟ್ ಟೈಮು 2016ರಲ್ಲಿ ಮಾಡಿದ್ರಿ. 2016 ಆದಮೇಲೆ 11 ವರ್ಷ ತನಕ ಮಾಡಿರಲಿ. ಕಾರಣಾಂತರಕ್ಕೆ ಲೇಟ್ ಆಯಿತು. ಇದು ಎಲ್ಲ ಜನಾಂಗನವ್ರನ್ನ ವಿಶ್ವಾಸ ತಗೊಂಡು 11 ವರ್ಷ ಆಯಿತು. ಇವತ್ತಿಗೆ 11 ವರ್ಷ ಆದಮೇಲೆ ಎಲ್ಲರೂ ಸೇರಿಬಿಟ್ಟು ಮಾಡಬೇಕಂತ ಹೇಳ್ಬಿಟ್ಟು ಒಟ್ನಲ್ಲಿ ಭಕ್ತಿ ಮತ್ತು ಸೌಹಾರ್ದತೆಯ ಸಂಗಮವಾಗಿ ಸಂತೆಕಲ್ಲಹಳ್ಳಿಯ ದೀಪೋತ್ಸವ ಜಿಲ್ಲೆಯ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ರಾಜಪ್ಪ ಗ್ಯಾರಂಟಿ ನ್ಯೂಸ್, ಚಿಕ್ಕಬಳ್ಳಾಪುರ.